In this video, I have explained problem definition, algorithm definition, characteristics of algorithm, notations of an algorithm, and algorithm to compute area of a circle. ಈ ವಿಡಿಯೋದಲ್ಲಿ ಪ್ರಾಬ್ಲಮ್ ಡೆಫಿನೇಷನ್, ಆಮೇಲೆ ಅಲ್ಗಾರಿದಮ್ ಅಂದರೆ ಏನು, ಅಲ್ಗಾರಿದಮ್ನ ಗುಣಲಕ್ಷಣಗಳು, ಅಲ್ಗಾರಿದಮ್ನ ನೊಟೇಷನ್ಸು, ಆಮೇಲೆ ಕಾಂಪ್ಯೂಟಿಂಗ್ ಏರಿಯಾ ಆಫ್ ಎ ಸರ್ಕಲ್ನ ಅಲ್ಗಾರಿದಮ್ನ ಎಕ್ಸ್ಪ್ಲನೇಷನ್ ಇದೆ. ಈ ವಿಡಿಯೋನ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ ಜೊತೆಗೆ ಶೇರ್ ಮಾಡಿರಿ. ಲೈಕ್ ದ ವಿಡಿಯೋ, ಸಬ್ಸ್ಕ್ರೈಬ್ ಟು ದ ಚಾನಲ್. Share this video with your friends. Gain the knowledge and rule the world. Gain the knowledge and rule the world. Problem definition, it is the first step in the computer problem solving. The problem solver should understand the problem thoroughly in terms of the requirement. That means to solve the problem, the one who finds a solution to a problem must first understand the problem in terms of the requirement. That means what are all required to solve a problem should be understand first. That is, what are the input and output operations to be performed? What are the input and output operations to be performed? The programmer should extract from the problem statement, based upon the problem which has been given, using that one, they need to get a well-defined and a precise task that can be carried out. Based upon the problem, the programmer should extract the problem statement. Based upon that problem statement, we can find a solution to a problem. So how we can extract a problem statement? That problem statement should be a well defined and a precise task. Well defined and precise task, that means whatever the statements which you are going to get from the problem, they should be well defined, and it should be a precise task. Then only a problem can be solved. If the problem is not properly interpreted, then we cannot obtain the desired results. Means if you make a mistake while understanding the problem or interpreting the problem, then whatever the solution you are going to find, that solution will be a wrong one. For that purpose, if the problem is not interpreted correctly, the solution will not be correct. If it is not properly interpreted, then we cannot obtain the desired result. For example, the problem is to find the sum of two numbers, 2 plus 4. So the solution be 6. If you won't interpret plus, which we use for the purpose of performing addition, as addition, if you consider that one as a minus, so 2 minus 4, if you interpret in that way, it will be minus 2. That means you won't get the desired result. Therefore, the problem has to be interpreted correctly, and that problem interpretation will be based upon how you are going to understand the problem in terms of the requirement. That is, what are the input and the output operations to be performed, and how those problem can be solved with a well-defined and a precise task to be carried out. Problem definition, ಇದು ಕಂಪ್ಯೂಟರ್ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾದಾಗೆ ಮೊದಲನೇ ಹೆಜ್ಜೆ. ಪ್ರಾಬ್ಲಮ್ ಸಾಲ್ವರ್ ಏನಿರ್ತಾರಲ್ಲ, ಅವರು ಮೊದಲು ಪ್ರಾಬ್ಲಮ್ ಏನಿದೆ ಅನ್ನೋದನ್ನು ರಿಕ್ವೈರ್ಮೆಂಟ್ಸ್ ಮುಖಾಂತರ ಅರ್ಥ ಮಾಡ್ಕೊಬೇಕು. ಪ್ರಾಬ್ಲಮ್ ಅಂದ್ರೇನು, ಸಮಸ್ಯೆ. ಸಮಸ್ಯೆ ಏನಿದೆ ಅನ್ನೋದನ್ನು, ಸಮಸ್ಯೆ ಯಾರು ಪರಿಹಾರ ಮಾಡ್ತಾರಲ್ಲ, ಆ ಸಮಸ್ಯೆ ಪರಿಹಾರ ಮಾಡೋರು ಮೊದಲು ಸಮಸ್ಯೆ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ಯಾವುದ್ರ ಮುಖಾಂತರ ಅರ್ಥ ಮಾಡ್ಕೊಬೇಕು, ಯಾವೆಲ್ಲ ವ್ಯಾಲ್ಯೂಸು ಅಥವಾ ಯಾವೆಲ್ಲ ಆಪರೇಷನ್ಸು ನಾವು ಇನ್ಪುಟ್ ಮತ್ತು ಔಟ್ಪುಟ್ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ಯಾವೆಲ್ಲ ಇನ್ಪುಟ್ ಆಪರೇಷನ್ಸು ಮತ್ತು ಯಾವೆಲ್ಲ ಔಟ್ಪುಟ್ ಆಪರೇಷನ್ಸು ನಾವು ಮಾಡಬೇಕು ಈ ಸಮಸ್ಯೆ ಪರಿಹಾರ ಆಗಬೇಕು ಅಂದರೆ,
ಯಾವೆಲ್ಲ ಆಪರೇಷನ್ಸು ಅವು ಇನ್ಪುಟ್ ಆಪರೇಷನ್ಸು ಮತ್ತು ಔಟ್ಪುಟ್ ಆಪರೇಷನ್ ಯಾವೆಲ್ಲ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಫಸ್ಟು ತಿಳ್ಕೊಬೇಕು. ಇದು ತಿಳ್ಕೊಳೋದು ಯಾವ ರೀತಿ, ಪ್ರಾಬ್ಲಮ್ ಏನು ಕೊಟ್ಟಿರ್ತಲ್ಲ ಅಂದರೆ ಸಮಸ್ಯೆ ಏನಿರುತ್ತಲ್ಲ ಆ ಸಮಸ್ಯೆ ಮುಖಾಂತರನೇ ನಾವು ಒಂದು ವೆಲ್ ಡಿಫೈನ್ಡ್ ಮತ್ತು ಪ್ರಿಸೈಸ್ ಟಾಸ್ಕ್. ವೆಲ್ ಡಿಫೈನ್ಡ್ ಅಂದರೆ ಚೆನ್ನಾಗಿ ವ್ಯಾಖ್ಯಾನಿಸಲಾಗಿದೆ, ಚೆನ್ನಾಗಿ ವ್ಯಾಖ್ಯಾನಿಸಲಾಗಿದೆ ಅಂದರೆ ನಾವು ಸಮಸ್ಯೆ ಏನಿದೆ ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಒಳ್ಳೆ ರೀತಿಯಿಂದ ಇನ್ಪುಟ್ ಮತ್ತು ಔಟ್ಪುಟ್ ಆಪರೇಷನ್ಸ್ ಯಾವ ಮಾಡಬಹುದು ಅನ್ನೋದನ್ನು ನಾವು ತಿಳ್ಕೋಬಹುದು. ಆಮೇಲೆ ಪ್ರಿಸೈಸ್ ಟಾಸ್ಕ್ ಅಂದರೆ, ಪ್ರಿಸೈಸ್ ಟಾಸ್ಕ್ ಅಂದರೆ ಏನು, ಯಾವ ಕೆಲಸ ಮಾಡಬೇಕು ಆ ಕೆಲಸ ಯಾವ ರೀತಿ ಮಾಡಬೇಕು. ಪ್ರಿಸೈಸ್ ಪ್ರಿಸೈಸ್ ಅಂದರೆ ಏನು, ನಿಖರವಾಗಿ ಆ ಕೆಲಸವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಮಸ್ಯೆ ಏನು ಕೊಟ್ಟಿರ್ತಲ್ಲ ಆ ಸಮಸ್ಯೆಯಿಂದಾನೇ ನಾವು ತಿಳ್ಕೊಬೇಕು. ಅಂದರೆ ಯಾರು ಪ್ರೋಗ್ರಾಮರ್ ಅಂದರೆ ಯಾರು ಪ್ರೋಗ್ರಾಮ್ ಬರೀತಾರಲ್ಲ ಅವರು ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ನಿಖರವಾಗಿ ಯಾವ ರೀತಿ ನಾವು ಚೆನ್ನಾಗಿ ಅದನ್ನು ಸಾಲ್ವ್ ಮಾಡಬಹುದು ಅನ್ನೋದನ್ನು ತಿಳ್ಕೊಬೇಕು. ಒಂದು ವೇಳೆ ಸಮಸ್ಯೆಯನ್ನು ಚೆನ್ನಾಗಿ ಇಂಟರ್ಪ್ರೆಟ್ ಮಾಡಲಿಲ್ಲ ಅಂದರೆ ನಮಗೆ ಬರುವಂಥ ರಿಸಲ್ಟು ಡಿಸೈರ್ಡ್ ರಿಸಲ್ಟ್ ಇರೋದಿಲ್ಲ. ಅಂದರೆ ನಾವು ಸಮಸ್ಯೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗೆ ಅವಸರವಾಗಿ ನಾವೇನಾದರೂ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರೆ ನಮಗೆ ಬರುವಂಥ ಆನ್ಸರು ಕರೆಕ್ಟ್ ಇರೋದಿಲ್ಲ. ಒಂದು ವೇಳೆ ನಾವು ಪ್ರಾಬ್ಲಮ್ ಇಂಟರ್ಪ್ರೆಟ್ ಮಾಡಿರೋದು ಏನಾದರೂ ರಾಂಗ್ ಇದ್ದರೆ ನಮಗೆ ಬರುವಂಥ ಆನ್ಸರು ಕರೆಕ್ಟ್ ಆನ್ಸರ್ ಅಲ್ಲ, ಕರೆಕ್ಟ್ ಆನ್ಸರ್ ಬರೋದಕ್ಕೂ ಆಗೋದಿಲ್ಲ. ಉದಾಹರಣೆಗೆ ನಾವು ಎರಡು ನಂಬರಿನ ಅಡಿಷನ್ ಮಾಡಬೇಕು ಅಂದರೆ ಸಮ್ ಕಂಡುಹಿಡಿಯಬೇಕು, ಕೂಡಿಸ್ಬೇಕು ಎರಡು ವ್ಯಾಲ್ಯೂಸು. ಉದಾಹರಣೆಗೆ ಎರಡು ಮತ್ತು ನಾಲ್ಕನ್ನು ಕೂಡಿಸಬೇಕು ಅಂದರೆ ಎರಡು ಮತ್ತು ನಾಲ್ಕು ಕೂಡಿಸಿದರೆ ಎಷ್ಟು ಬರುತ್ತೆ, ಆರು ಬರುತ್ತೆ, 2 + 4 = 6. ನಾವು ಕೂಡಿಸ್ಬೇಕು ಅನ್ನೋದನ್ನ ಪ್ಲಸ್ ಸಿಂಬಲ್ ಇರುತ್ತಲ್ಲ ಆ ಪ್ಲಸ್ ಸಿಂಬಲ್ನ ನಾವು ಒಂದು ವೇಳೆ ಮೈನಸ್ ಅಂತ ಕನ್ಸಿಡರ್ ಮಾಡೋದು ಅಂದರೆ ಸಪ್ರಾಕ್ಷನ್ ಅಂತ ಏನಾದರೂ ತಿಳ್ಕೊಂಡ್ರೆ ಅವಾಗೇನಾಗುತ್ತೆ 2 + 4 ಅಂತ ಇರುತ್ತೆ. ಆದರೆ 2 - 4 ಮಾಡಿದಾಗ ನಮಗೆ -2 ಆನ್ಸರ್ ಬರುತ್ತೆ. ಅಂದರೆ ನಾವು ಸಮಸ್ಯೆಯನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡಿಲ್ಲ, ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದು ತಿಳ್ಕೊಳ್ಲಾರ್ದಂಗೆ ಪ್ರಯತ್ನ ಪಟ್ಟಾಗೆ ನಮಗೆ ಬರುವಂಥ ಆನ್ಸರು ರಾಂಗ್ ಆನ್ಸರ್ ಇರುತ್ತೆ. ಪ್ರಾಬ್ಲಮ್ ಡೆಫಿನೇಷನ್ ಅಂದರೆ ಏನು, ಕೊಟ್ಟಿರುವಂಥ ಪ್ರಾಬ್ಲಮ್ನ ಪ್ರೋಗ್ರಾಮರು ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕು. ಅರ್ಥ ಯಾವ ರೀತಿ ಮಾಡ್ಕೊಬೇಕು, ಯಾವೆಲ್ಲ ಇನ್ಪುಟ್ ಮತ್ತು ಯಾವೆಲ್ಲ ಔಟ್ಪುಟ್ ಆಪರೇಷನ್ಸ್ನ ಮಾಡಬೇಕು ಅನ್ನೋದರ ಮೇಲೆ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಬೇಕು. ಆ ಅರ್ಥ ಮಾಡ್ಕೊಳೋಕ್ಕೆ ಯಾವ ರೀತಿ ಆಗುತ್ತೆ ಅಂದರೆ ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಮೇಲೆ ನಿರ್ಧಾರ ಮಾಡಬೇಕು. ನಿಖರವಾಗಿ ಯಾವೆಲ್ಲ ಆಪರೇಷನ್ಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಾಗ ಮಾತ್ರ ನಾವು ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯಬಹುದು, ಅದರಿಂದ ನಮಗೆ ಕರೆಕ್ಟಾದ ಆನ್ಸರ್ ಬರುತ್ತೆ. ಅಲ್ಗಾರಿದಮ್ ಆ್ಯನ್ ಅಲ್ಗಾರಿದಮ್ ಕ್ಯಾನ್ ಬಿ ಡಿಫೈನ್ಡ್ ಆ್ಯಸ್ ಎ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಟು ಸಾಲ್ವ್ ಎ ಪರ್ಟಿಕ್ಯುಲರ್ ಪ್ರಾಬ್ಲಮ್. ಆ್ಯಂಡ್ ವಾಟ್ ದಿಸ್ ಅಲ್ಗಾರಿದಮ್ ವಿಲ್ ಬಿ ಕನ್ಸಿಸ್ಟಿಂಗ್ ಆಫ್, ದೀಸ್ ಅಲ್ಗಾರಿದಮ್ ವಿಲ್ ಬಿ ಕನ್ಸಿಸ್ಟಿಂಗ್ ಆಫ್ ಆ್ಯನ್ ಸ್ಟೇಟ್ಮೆಂಟ್ಸ್ ಆ್ಯಂಡ್ ದೋಸ್ ಸ್ಟೇಟ್ಮೆಂಟ್ಸ್ ವಿಲ್ ಬಿ ಜಸ್ಟ್ ಲೈಕ್ ಆ್ಯನ್ ಇಂಗ್ಲಿಷ್ ಲೈಕ್ ಸ್ಟೇಟ್ಮೆಂಟ್ಸ್ ಆ್ಯಂಡ್ ಈಚ್ ಆಫ್ ದ ಸ್ಟೇಟ್ಮೆಂಟ್ ಮೈಟ್ ಬಿ ಪ್ರಿಸೈಸ್ ಆ್ಯಂಡ್ ವೆಲ್ ಡಿಫೈನ್ಡ್ ಟು ಪರ್ಫಾರ್ಮ್ ಎ ಸ್ಪೆಸಿಫಿಕ್ ಟಾಸ್ಕ್. ದಟ್ ಮೀನ್ಸ್ ಈಚ್ ಆಫ್ ದ ಸ್ಟೇಟ್ಮೆಂಟ್ ವಿಚ್ ಯು ಆರ್ ಗೋಯಿಂಗ್ ಟು ಕನ್ಸಿಡರ್ ದೇ ಶುಡ್ ಬಿ ವೆಲ್ ಡಿಫೈನ್ಡ್ ಆ್ಯಂಡ್ ಪ್ರಿಸೈಸ್ ಸೊ ದ್ಯಾಟ್ ಈಚ್ ಆಫ್ ದ ಸ್ಟೇಟ್ಮೆಂಟ್ ವಿಲ್ ಪರ್ಫಾರ್ಮ್ ಎ ಸ್ಪೆಸಿಫಿಕ್ ಆಪರೇಷನ್. When these statements are executed for a given set of conditions, they will produce the required result. Algorithm. Algorithm na yav riti define maadabodu andre, algorithm andre hanta hanta vagi karya vidhana mukhantara ondu samasyeyannu pariharisuvudu. Algorithm andre ಹಂತ ಹಂತವಾಗಿ ಕಾರ್ಯವಿಧಾನ ಮುಖಾಂತರ ಒಂದು ಸಮಸ್ಯೆಯನ್ನು ಪರಿಹರಿಸುವುದು. ಅಲ್ಗಾರಿದಮ್ಮಲ್ಲಿ ನಾವು ಸ್ಟೇಟ್ಮೆಂಟ್ಸ್ನ ಯೂಸ್ ಮಾಡ್ತೀವಿ. ಈ ಪ್ರತಿಯೊಂದು ಸ್ಟೇಟ್ಮೆಂಟ್ಸು ಆಂಗ್ಲ ಭಾಷೆಯ ಸ್ಟೇಟ್ಮೆಂಟ್ಸ್ ರೀತಿಯಲ್ಲಿ ಇರ್ತವೆ.
ಈ ಪ್ರತಿಯೊಂದು ಸ್ಟೇಟ್ಮೆಂಟು ಪ್ರಿಸೈಸ್ ಮತ್ತು ವೆಲ್ ಡಿಫೈನ್ಡ್ ಇರಬೇಕು. ಪ್ರಿಸೈಸ್ ಮತ್ತು ವೆಲ್ ಡಿಫೈನ್ಡ್ ಅಂದರೆ ನಿಖರವಾಗಿ ಮತ್ತು ಸಮಸ್ಯೆಯನ್ನು ವ್ಯಾಖ್ಯಾನಿಸುವ ರೀತಿಯಲ್ಲಿ ಇರಬೇಕು. ಈ ರೀತಿ ಇದ್ದಾಗ ನಾವು ಪ್ರತಿಯೊಂದು ಆಪರೇಷನನ್ನು ಪರ್ಫಾರ್ಮ್ ಮಾಡೋದಕ್ಕೆ ಆಗುತ್ತೆ. ಪ್ರತಿಯೊಂದು ಸ್ಟೇಟ್ಮೆಂಟು ನಿಖರವಾಗಿ ಸಮಸ್ಯೆಯನ್ನು ಪರಿಹರಿಸುವ ರೀತಿಯಲ್ಲಿದ್ದಾಗ ನಾವು ಪ್ರತಿಯೊಂದು ಆಪರೇಷನನ್ನು ಮಾಡಬಹುದು. ಈ ಎಲ್ಲ ಸ್ಟೇಟ್ಮೆಂಟ್ಸು ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀವಿ ಕೊಟ್ಟಿರುವಂಥ ಕಂಡೀಷನ್ಸಲ್ಲಿ, ಈ ಎಲ್ಲ ಸ್ಟೇಟ್ಮೆಂಟ್ಸು ಕೊಟ್ಟಿರುವಂಥ ಕಂಡೀಷನ್ಸಲ್ಲಿ ನಾವು ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀವಲ್ಲ ಅವಾಗ ನಮಗೆ ಬರುವಂತಹ ರಿಸಲ್ಟು, ನಮಗೆ ಬೇಕಾಗಿರುವಂಥ ರಿಸಲ್ಟೇ ಇರುತ್ತೆ. ಅಂದರೆ ನಮಗೆ ಕರೆಕ್ಟ್ ಆದ ರಿಸಲ್ಟು ಬರುತ್ತೆ ಅಂತ ಅರ್ಥ. ಅಲ್ಗಾರಿದಮ್ ಅಂದರೆ ಹಂತ ಹಂತವಾಗಿ ಕಾರ್ಯವಿಧಾನ ಮುಖಾಂತರ ಒಂದು ಸಮಸ್ಯೆಯನ್ನು ಪರಿಹರಿಸುವುದು. ಹಂತ ಹಂತವಾಗಿ ಕಾರ್ಯವಿಧಾನ ಮುಖಾಂತರ ಒಂದು ಸಮಸ್ಯೆಯನ್ನು ಪರಿಹರಿಸುವುದು. The word algorithm is named after the famous 19th century Arabic author and mathematician, and his name is Abu Jafar Muhammad ibn Musa al-Khwarizmi. Abu Jafar Muhammad ibn Musa al-Khwarizmi. Last two terms of the name, that is al-Khwarizmi, these two terms took a different pronunciation over the period, such as Al-Khwarizmi, algorithm, and finally it became algorithm. This is how the word algorithm came into existence, and it has been obtained by the mathematician and Arabic author Abu Jafar Muhammad ibn Musa al-Khwarizmi. Algorithm. ಈ ಅಲ್ಗಾರಿದಮ್ ಅನ್ನೋ ಪದ ಬಂದಿದ್ದು ಒಬ್ಬ ಫೇಮಸ್ 19th ಸೆಂಚುರಿ ಅರೇಬಿಕ್ ಆಥರ್ ಮತ್ತು ಮ್ಯಾಥಮೆಟಿಷಿಯನಿಂದ. ಅವರ ಹೆಸರು ಅಬು ಜಫರ್ ಮೊಹಮ್ಮದ್ ಇಬನ್ ಮುಸಾ ಅಲ್ ಖ್ವಾರಿಜ್ಮಿ. ಅಬು ಜಫರ್ ಮೊಹಮ್ಮದ್ ಇಬನ್ ಮುಸಾ ಅಲ್ ಖ್ವಾರಿಜ್ಮಿ. ಲಾಸ್ಟಲ್ಲಿ ಇರುವಂಥ ಎರಡು ಪದಗಳು ಅಂದರೆ ಅಲ್ ಖ್ವಾರಿಜ್ಮಿ ಅಂತಿದೆಯಲ್ಲ, ಆ ಎರಡು ಪದಗಳು ಪ್ರೊನೌನ್ಸಿಯೇಷನ್ ಅಂದರೆ ನಾವು ಯಾವ ರೀತಿ ಅದನ್ನು ಕರೆಯುತ್ತೇವೆ, ಹಂತ ಹಂತವಾಗಿ ಅಂದರೆ ಒಂದು ಸಮಯದ ನಂತರ ಮತ್ತೊಂದು ಸಮಯದ ನಂತರ ವರ್ಷಾನುಗಟ್ಟಲೆ ಈ ಪದಗಳ ಬಳಕೆ ಏನಿದೆಲ್ಲ, ಈ ಪದಗಳ ಬಳಕೆಯ ವ್ಯತ್ಯಾಸದಿಂದಾಗಿ ನಮಗೆ ಅಲ್ಗಾರಿದಮ್ ಬಂತು. ಯಾವ ರೀತಿ ವ್ಯತ್ಯಾಸ ಆಯಿತು, ಅಲ್ ಖ್ವಾರಿಜ್ಮಿ ಅನ್ನೋದು ಅಲ್ ಖ್ವಾರಿಜ್ಮಿ ಅಂತ ಏನು ಹೆಸರಿತ್ತಲ್ಲ ಇದು ಅಲ್ ಖ್ವಾರಿಜ್ಮಿ ಆಯಿತು, ಅದಾದಮೇಲೆ ಅಲ್ಗಾರಿದಮ್ ಆಯಿತು, ಅದೇನ ಮೇಲೆ ಅಲ್ಗಾರಿದಮ್ ಬಂತು. ಈ ರೀತಿ ಅಲ್ಗಾರಿದಮ್ ಅನ್ನೋ ಪದ ಬಳಕೆಗೆ ಬಂತು. ಇದರನ್ನು ಕಂಡುಹಿಡಿದವರು ಯಾರು, ಅಬು ಜಫರ್ ಮೊಹಮ್ಮದ್ ಇಬನ್ ಮುಸಾ ಅಲ್ ಖ್ವಾರಿಜ್ಮಿ. ನೆಕ್ಸ್ಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಎನ್ ಅಲ್ಗಾರಿದಮ್. ಈಚ್ ಆ್ಯಂಡ್ ಎವ್ರಿ ಅಲ್ಗಾರಿದಮ್ ಈಸ್ ಕ್ಯಾರೆಕ್ಟರೈಸ್ಡ್ ಬೈ ದ ಫಾಲೋಯಿಂಗ್ ಫೈವ್ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ಸ್. ನೆಕ್ಸ್ಟ್ ಬಂದು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಅಲ್ಗಾರಿದಮ್. ಪ್ರತಿಯೊಂದು ಅಲ್ಗಾರಿದಮ್ ಐದು ರೀತಿಯಾದಂಥ ಗುಣಲಕ್ಷಣಗಳನ್ನು ಹೊಂದಿರುತ್ತವೆ. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಅಲ್ಗಾರಿದಮ್ ಅಂದರೆ ಅಲ್ಗಾರಿದಮ್ನ ಗುಣಲಕ್ಷಣಗಳು. ಪ್ರತಿಯೊಂದು ಅಲ್ಗಾರಿದಮು ನಾವು ಐದು ಇಂಪಾರ್ಟೆಂಟ್ ಅಂದರೆ ಮುಖ್ಯವಾದ ಗುಣಲಕ್ಷಣಗಳನ್ನು ಇಲ್ಲಿ ವಿವರಿಸಿದ್ದೇನೆ. ಫಸ್ಟ್ ಒನ್, ಇನ್ಪುಟ್. ಇಟ್ ಮೇ ಆಕ್ಸೆಪ್ಟ್ ಎ ಝೀರೋ ಆರ್ ಮೋರ್ ಇನ್ಪುಟ್ಸ್. ದಟ್ ಮೀನ್ಸ್ ವೆನ್ ಸಾಲ್ವಿಂಗ್ ಎ ಪ್ರಾಬ್ಲಮ್ ಆನ್ ಅಲ್ಗಾರಿದಮ್ ಮೈಟ್ ಬಿ ಕನ್ಸಿಸ್ಟಿಂಗ್ ಆಫ್ ನೋ ಇನ್ಪುಟ್ ಅಟ್ ಆಲ್, ದಟ್ ಮೀನ್ಸ್ ಝೀರೋ ಇನ್ಪುಟ್, ಆರ್ ಮೋರ್ ಇನ್ಪುಟ್ಸ್, ದಟ್ ಮೀನ್ಸ್ ಇಟ್ ಮೇ ಆರ್ ಮೇ ನಾಟ್ ಹ್ಯಾವ್ ಎ ಇನ್ಪುಟ್. ಇಟ್ ಮೇ ಆರ್ ಮೇ ನಾಟ್, ಮೊದಲನೇ ಗುಣಲಕ್ಷಣ ಏನು, ಇನ್ಪುಟ್. ಅಲ್ಗಾರಿದಮ್ನಲ್ಲಿ ಅದು ಸೊನ್ನೆ
ಅಥವಾ ಅದಕ್ಕಿಂತ ಜಾಸ್ತಿ ಇನ್ಪುಟ್ ಅನ್ನು ತೆಗೆದುಕೊಳ್ಳಬಹುದು. ಸೊನ್ನೆ ಅಂದ್ರೆ ಏನು? ಅಲ್ಗಾರಿದಮ್ಗೆ ಯಾವುದೇ ರೀತಿಯಾದ ಇನ್ಪುಟ್ ಇರುವುದಿಲ್ಲ ಅಥವಾ ಅದಕ್ಕಿಂತ ಜಾಸ್ತಿ, ಅಂದರೆ ಸೊನ್ನೆ ಆದರೂ ಇರ್ಬೋದು, ಅದಕ್ಕಿಂತ ಜಾಸ್ತಿ ಆದರೂ ಇರ್ಬೋದು, ಅಂದರೆ ಒಂದಾದರೂ ಇರ್ಬೋದು, ಎರಡಾದರೂ ಇರ್ಬೋದು, ಮೂರಾದರೂ ಇರ್ಬೋದು, ಅಥವಾ ಏನು ಇಲ್ಲದೇ ಇರಬಹುದು. ಇನ್ಪುಟ್ ಪ್ರತಿಯೊಂದು ಅಲ್ಗಾರಿದಮ್ಗೂ ಇನ್ಪುಟ್ಟು ಇರಬಹುದು ಅಥವಾ ಇಲ್ಲದೆ ಇರಬಹುದು. ಇದ್ದರೆ ಒಂದು ಇರ್ಬೋದು, ಎರಡು ಇರ್ಬೋದು, ಮೂರು ಇರ್ಬೋದು, ಎಷ್ಟಾದರೂ ಇರಬಹುದು. ನೆಕ್ಸ್ಟ್ ಒನ್, ಔಟ್ಪುಟ್. ಇಟ್ ಶುಡ್ ಪ್ರೊಡ್ಯೂಸ್ ಅಟ್ ಲೀಸ್ಟ್ ಒನ್ ಔಟ್ಪುಟ್. ದಟ್ ಮೀನ್ಸ್ ದ ಅಲ್ಗಾರಿದಮ್ ಶುಡ್ ಗಿವ್ ಅಟ್ ಲೀಸ್ಟ್ ಒನ್ ರಿಸಲ್ಟ್. ಎರಡನೇ ಗುಣಲಕ್ಷಣ ಔಟ್ಪುಟ್. ಪ್ರತಿಯೊಂದು ಅಲ್ಗಾರಿದಮ್ ಕನಿಷ್ಠ ಪಕ್ಷ ಒಂದು ಔಟ್ಪುಟ್ ಅನ್ನು ಕೊಡಬೇಕು, ಅಂದರೆ ಒಂದು ರಿಸಲ್ಟ್ ಆದರೂ ಅಲ್ಗಾರಿದಮ್ನಿಂದ ಬರಬೇಕು. ಥರ್ಡ್ ಒನ್, ಡಿಫೈನೈಟ್ನೆಸ್. ಈಚ್ ಇನ್ಸ್ಟ್ರಕ್ಷನ್ ಮಸ್ಟ್ ಬಿ ಕ್ಲಿಯರ್, ವೆಲ್ ಡಿಫೈನ್ಡ್ ಆ್ಯಂಡ್ ಪ್ರಿಸೈಸ್. ದೇ ಶುಡ್ ನಾಟ್ ಬಿ ಎನಿ ಆಂಬಿಗ್ಯುಟಿ. ದಟ್ ಮೀನ್ಸ್ ದೇ ಶುಡ್ ನಾಟ್ ಬಿ ಎನಿ ಕನ್ಫ್ಯೂಷನ್ಸ್. ಡಿಫೈನೈಟ್ನೆಸ್ ಅಂದರೆ ನಾವು ಅಲ್ಗಾರಿದಮ್ ಡೆಫಿನೇಷನ್ ಬರೆದಿರ್ತೀವಲ್ಲ, ಅಲ್ಲಿ ಬರೆದಿರುವಂಥ ಪ್ರತಿಯೊಂದು ಇನ್ಸ್ಟ್ರಕ್ಷನ್ನು ಸುಲಭವಾಗಿ, ಕ್ಲಿಯರಾಗಿ, ನಿಖರವಾಗಿ ಸಮಸ್ಯೆಯನ್ನು ಉಲ್ಲೇಖಿಸುವ ರೀತಿಯಲ್ಲಿ, ಅಂದರೆ ಸಮಸ್ಯೆಗೆ ಪರಿಹಾರವನ್ನು ಉಲ್ಲೇಖಿಸುವ ರೀತಿಯಲ್ಲಿ ಇರಬೇಕು. ಅದರಲ್ಲಿ ಯಾವುದೇ ರೀತಿಯಾದ ಕನ್ಫ್ಯೂಷನ್ಸ್ ಇರಬಾರದು. ಪ್ರತಿಯೊಂದು ಇನ್ಸ್ಟ್ರಕ್ಷನ್ನು ಕ್ಲಿಯರಾಗಿ ನಿಖರವಾಗಿ ಸಮಸ್ಯೆಯನ್ನು ಪರಿಹರಿಸುವ ವಿಧಾನದಲ್ಲಿ ಇರಬೇಕು. ಯಾವುದೇ ರೀತಿಯಾದ ಕನ್ಫ್ಯೂಷನ್ಸು ಇರಬಾರದು. ಫೋರ್ತ್ ಒನ್, ಫೈನೈಟ್ನೆಸ್. ಇಟ್ ಶುಡ್ ಬಿ ಎ ಸೀಕ್ವೆನ್ಸ್ ಆಫ್ ಫೈನೈಟ್ ಇನ್ಸ್ಟ್ರಕ್ಷನ್ಸ್. ದಟ್ ಈಸ್, ಇಟ್ ಶುಡ್ ಎಂಡ್ ಆಫ್ಟರ್ ಎ ಫಿಕ್ಸ್ಡ್ ಟೈಮ್. ಇಟ್ ಶುಡ್ ನಾಟ್ ಎಂಟರ್ ಇನ್ ಟು ಅನ್ ಇನ್ಫೈನೈಟ್ ಲೂಪ್. ದಟ್ ಮೀನ್ಸ್ ವಾಟ್ ಎವರ್ ದ ಅಲ್ಗಾರಿದಮ್ ಯು ಆರ್ ಗೋಯಿಂಗ್ ಟು ರೈಟ್, ದಟ್ ಅಲ್ಗಾರಿದಮ್ ಶುಡ್ ಬಿ ಕನ್ಸಿಸ್ಟಿಂಗ್ ಆಫ್ ಅನ್ ಫೈನೈಟ್ ನಂಬರ್ ಆಫ್ ಸ್ಟೆಪ್ಸ್. And it has to end after certain time. And it should not be an infinite one. That means you should not go on writing an algorithm so that writing the algorithm itself will not end. Such should not be a condition. It should be a finite. Means it has to end after a fixed time. Next lakshana, finiteness. Pratiyondu algorithm in particular, algorithm ಫೈನೈಟ್ ಇನ್ಸ್ಟ್ರಕ್ಷನ್ಸ್ ಇರಬೇಕು. ಸೀಕ್ವೆನ್ಸ್ ಆಫ್ ಫೈನೈಟ್ ಇನ್ಸ್ಟ್ರಕ್ಷನ್ಸ್ ಅಂದರೆ ನೀವು ಎಷ್ಟಾದರೂ ಇನ್ಸ್ಟ್ರಕ್ಷನ್ಸ್ನ ಬರೀಬೋದು, ಆದರೆ ಆ ಇನ್ಸ್ಟ್ರಕ್ಷನ್ಸು ಎಣಿಕೆ ಮಾಡುವಂಥಷ್ಟು ಇರಬೇಕು. ಅದರಂತ ಪ್ರತಿಯೊಂದು ಇನ್ಸ್ಟ್ರಕ್ಷನ್ಸ್ ಏನು ಬರೀತೀವಲ್ಲ, ಎಷ್ಟಾದರೂ ಇನ್ಸ್ಟ್ರಕ್ಷನ್ಸ್ನ ಬರೀಬೋದು, ಆ ಎಲ್ಲ ಇನ್ಸ್ಟ್ರಕ್ಷನ್ಸು ಕೆಲವೊಂದು ಸಮಯದ ನಂತರ ಸ್ಟಾಪ್ ಆಗಬೇಕು. ಇದು ಇನ್ಸ್ಟ್ರಕ್ಷನ್ಸ್ ಏನು ಬರಿತೀವಲ್ಲ ಅದು ಇನ್ಫೈನೈಟ್ ಲೂಪಲ್ಲಿ ಎಂಟ್ರಿ ಆಗಬಾರ್ದು. ಅಂದರೆ ಪ್ರತಿಯೊಂದು ಇನ್ಸ್ಟ್ರಕ್ಷನ್ಸು ಅಲ್ಗಾರಿದಮ್ನಲ್ಲಿ ಬರಿತೀವಲ್ಲ ಆ ಇನ್ಸ್ಟ್ರಕ್ಷನ್ಸ್ ಬರಿತಾನೇ ಇರಬಾರ್ದು, ಅದಕ್ಕೆ ಒಂದು ಎಂಡ್ ಅನ್ನೋದು ಇರಬೇಕು. ಅದು ಎಂಡ್ ಕಾಣಲಾರ್ದಂಗೆ ಹಾಗೆ ಬರ್ಕೊತಾನೇ ಇರಬಾರ್ದು. ಪ್ರತಿಯೊಂದು ಇನ್ಸ್ಟ್ರಕ್ಷನ್ಸು ಅಲ್ಗಾರಿದಮ್ನಲ್ಲಿ ಬರಿತೀವಲ್ಲ, ಅಂದರೆ ಸೀಕ್ವೆನ್ಸ್ ಆಫ್ ಇನ್ಸ್ಟ್ರಕ್ಷನ್ಸು, ಅದು ಒಂದು ಹಂತದ ನಂತರ ನಿಲ್ಲಿಸಬೇಕು. ಒಂದು ಹಂತದ ನಂತರ ಅಥವಾ ಒಂದು ಸಮಯದವರೆಗೆ ಬರೀಬೇಕು. ಅದಾದಮೇಲೆ ಬರೆಯೋದನ್ನು ಸ್ಟಾಪ್ ಮಾಡಬೇಕು. ಅಂದರೆ ಏನು, ಬರೆಯೋದನ್ನು ಸ್ಟಾಪ್ ಮಾಡಬೇಕಂತಲ್ಲ, ಅಲ್ಲಿಗೆ ನಿಮಗೆ ಆನ್ಸರ್ ಬರೋ ರೀತಿ ನೀವು ಸ್ಟೆಪ್ಸ್ನ ಬರೀಬೇಕು ಅಂತ ಅರ್ಥ. ನೆಕ್ಸ್ಟ್ ಎಫೆಕ್ಟಿವ್ನೆಸ್. ದಿಸ್ ಮೀನ್ಸ್ ದ್ಯಾಟ್ ದ ಆಪರೇಷನ್ಸ್ ಮಸ್ಟ್ ಬಿ ಸಿಂಪಲ್ ಆ್ಯಂಡ್ ಆರ್ ಕ್ಯಾರಿಡ್ ಔಟ್ ಇನ್ ಆ್ಯಂಡ್ ಫೈನೈಟ್ ಟೈಮ್ ಆ್ಯಟ್ ಒನ್ ಆರ್ ಮೋರ್ ಲೆವೆಲ್ ಆಫ್ ಕಾಂಪ್ಲೆಕ್ಸಿಟಿ. ಇಟ್ ಶುಡ್ ಬಿ ಎಫೆಕ್ಟಿವ್ ವೆನ್ ಎವರ್ ಟ್ರೇಸ್ಡ್ ಮ್ಯಾನ್ಯುಲಿ ಫಾರ್ ದ ರಿಸಲ್ಟ್. ದಿಸ್ ಮೀನ್ಸ್ ದ ಆಪರೇಷನ್ ಮಸ್ಟ್ ಬಿ ಸಿಂಪಲ್ ಆ್ಯಂಡ್ ಆರ್ ಕ್ಯಾರಿಡ್ ಔಟ್ ಇನ್ ಆ್ಯಂಡ್ ಫೈನೈಟ್ ಟೈಮ್ ಆ್ಯಟ್ ಒನ್ ಆರ್ ಮೋರ್ ಲೆವೆಲ್ಸ್ ಆಫ್ ಕಾಂಪ್ಲೆಕ್ಸಿಟಿ. ಇಟ್ ಶುಡ್ ಬಿ ಎಫೆಕ್ಟಿವ್ ವೆನ್ ಎವರ್ ಟ್ರೇಸ್ಡ್ ಮ್ಯಾನ್ಯುಲಿ ಫಾರ್ ದ
result. That means whatever the operations or instructions which you have written, those instructions should be simple. And when those instructions are executed at one or more levels of complexity, they should give the result. And if we trace it manually, then also this should give the result. Effectiveness andre pratiyondu operations instructions mukantara barthirtivala avu simple agirbeku amele kelondu samaya tondirtivala kelondu samayadalliye mugi antava operations irabeku ondu athava ondirkinta jaasti levels of complexity mukantara avanna naavu execute maadidage namage answers ಬರಬೇಕು ಅಂದರೆ ರಿಸಲ್ಟ್ಸು ಬರಬೇಕು. ಆಮೇಲೆ ನಾವು ಆ ಅಲ್ಗಾರಿದಮ್ನ ಮ್ಯಾನ್ಯುವಲಿ ಅಂದರೆ ಸ್ವಯಂ ಪ್ರೇರಿತವಾಗಿ ನಾವು ಸಿಸ್ಟಮ್ ಯೂಸ್ ಮಾಡಲಾರ್ದಂಗೆ ನಾವು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿ ನಮಗೆ ರಿಸಲ್ಟ್ಸು ಬರಬೇಕು. ಎಫೆಕ್ಟಿವ್ನೆಸ್ ಅಂದರೆ ಪ್ರತಿಯೊಂದು ಆಪರೇಷನ್ಸ್ ಅಲ್ಗಾರಿದಮ್ಮಲ್ಲಿ ಏನು ಬರ್ದಿರ್ತೀವಲ್ಲ ಅವು ಸಿಂಪಲ್ ಆಗಿರಬೇಕು. ಆಮೇಲೆ ಅವನ್ನ ಎಕ್ಸಿಕ್ಯೂಟ್ ಮಾಡಿದಂಗೆ ಕೆಲವೊಂದು ಸಮಯದ ನಂತರ ನಮಗೆ ಆನ್ಸರ್ಸು ಬರಬೇಕು. ಒಂದು ಅಥವಾ ಒಂದಕ್ಕಿಂತ ಜಾಸ್ತಿ ಲೆವೆಲ್ಸ್ ಆಫ್ ಕಾಂಪ್ಲೆಕ್ಸಿಟಿ ಒಳಗೆ ಎಕ್ಸಿಕ್ಯೂಟ್ ಮಾಡಿದಾಗೂ ಸಹ ನಮಗೆ ಆ ಆಪರೇಷನ್ಸಿಂದ ಆನ್ಸರ್ಸು ಬರಬೇಕು. ಆಮೇಲೆ ಈ ಅಲ್ಗಾರಿದಮ್ನ ನಾವು ನಾವಾಗಿಯೇ ಸ್ವಯಂ ಪ್ರೇರಿತವಾಗಿ ಸಾಲ್ವ್ ಮಾಡಿದಾಗ ನಮಗೆ ರಿಸಲ್ಟ್ಸು ಬರಬೇಕು. Algorithm notation. While writing the algorithm, the following notations are considered. Algorithm notation. Algorithm ಬರಿಬೇಕಾದಾಗೆ ಈ ರೀತಿಯಾದ ನೊಟೇಷನ್ಸ್ ಅನ್ನು ನಾವು ಯೂಸ್ ಮಾಡ್ತೇವೆ. ಫಸ್ಟ್ ಒನ್, ನೇಮ್ ಆಫ್ ದ ಅಲ್ಗಾರಿದಮ್. ಇಟ್ ಸ್ಪೆಸಿಫೈಸ್ ದ ಪ್ರಾಬ್ಲಮ್ ಟು ಬಿ ಸಾಲ್ವ್. ಮೊದಲನೇದು ನೇಮ್ ಆಫ್ ದ ಅಲ್ಗಾರಿದಮ್. ಇದು ನಾವು ಯಾವ ಸಮಸ್ಯೆಗೆ ಈ ಅಲ್ಗಾರಿದಮ್ ಬರಿತಾ ಇದ್ದೀವಿ ಅನ್ನೋದನ್ನು ಸ್ಪೆಸಿಫೈ ಮಾಡುತ್ತೆ. ಅಂದರೆ ಯಾವ ಸಮಸ್ಯೆಯನ್ನು ಸಾಲ್ವ್ ಮಾಡೋದಕ್ಕೋಸ್ಕರ ಈ ಅಲ್ಗಾರಿದಮ್ ಬರಿತಾ ಇದ್ದೀವಿ ಅನ್ನೋದನ್ನು ತಿಳಿಸುತ್ತೆ. ಸೆಕೆಂಡ್ ಒನ್, ಸ್ಟೆಪ್ ನಂಬರ್. ಇಟ್ ಈಸ್ ಐಡೆಂಟಿಫಿಕೇಶನ್ ಟ್ಯಾಗ್ ಆಫ್ ಅನ್ ಇನ್ಸ್ಟ್ರಕ್ಷನ್ ಆ್ಯಂಡ್ ಇಟ್ ಈಸ್ ಆನ್ ಅನ್ಸೈನ್ಡ್ ಪಾಸಿಟಿವ್ ಇಂಟೀಜರ್. ಸ್ಟೆಪ್ ನಂಬರ್, ಐಡೆಂಟಿಫಿಕೇಶನ್ ಟ್ಯಾಗ್ ಆಫ್ ಅನ್ ಇನ್ಸ್ಟ್ರಕ್ಷನ್. It is a unsigned positive integer. That means it will be not having any sign, either plus sign or a minus sign. It will be a positive number without any signs. ಎರಡನೇದು ಸ್ಟೆಪ್ ನಂಬರ್. ಇದನ್ನ ಐಡೆಂಟಿಫಿಕೇಶನ್ ಟ್ಯಾಗ್ ಆಫ್ ಇನ್ಸ್ಟ್ರಕ್ಷನ್ ಅಂತ ಕರೀತಾರೆ. ಅಂದರೆ ಪ್ರತಿಯೊಂದು ಇನ್ಸ್ಟ್ರಕ್ಷನ್ನ ಐಡೆಂಟಿಫೈ ಮಾಡೋದಕ್ಕೋಸ್ಕರ ಯೂಸ್ ಮಾಡುವಂಥ ಟ್ಯಾಗು. ಇದು ಯಾವಾಗಲೂ ಅನ್ಸೈನ್ಡ್ ಪಾಸಿಟಿವ್ ಇಂಟೀಜರ್ ಇರುತ್ತೆ. ಅಂದರೆ ಇದು ಪಾಸಿಟಿವ್ ನಂಬರ್ಸ್ ಇರುತ್ತೆ, ಯಾವುದೇ ರೀತಿಯಾದ ಸೈನ್ಸ್ ಇರಲ್ಲ. ಅಂದರೆ ಪ್ಲಸ್ ಸೈನು ಮತ್ತು ಮೈನಸ್ ಸೈನ್ಸ್ ಅನ್ನೋದು ಇರೋದಿಲ್ಲ. ಥರ್ಡ್ ಸ್ಟೆಪ್, ಎಕ್ಸ್ಪ್ಲನೇಟರಿ ಕಮೆಂಟ್. ಇಟ್ ಫಾಲೋಸ್ ದ ಸ್ಟೆಪ್ ನಂಬರ್ ಆ್ಯಂಡ್ ಡಿಸ್ಕ್ರೈಬ್ಸ್ ದ ಆಪರೇಷನ್. ಇಟ್ ಶುಡ್ ಬಿ ರಿಟನ್ ವಿತಿನ್ ಎ ಪೇರ್ ಆಫ್ ಸ್ಕ್ವೇರ್ ಬ್ರಾಕೆಟ್ಸ್. ಇದು ಸ್ಟೆಪ್ ನಂಬರ್ ಇರುತ್ತೆ. ಎಕ್ಸ್ಪ್ಲನೇಟರಿ ಕಮೆಂಟು ಸ್ಟೆಪ್ ನಂಬರ್ ಆದಮೇಲೆ ಬರುತ್ತೆ. ಇದು ನಾವೇನು ಆಪರೇಷನ್ ಮಾಡ್ತಿದ್ದೀವಿ ಅನ್ನೋದನ್ನು ಡಿಸ್ಕ್ರೈಬ್ ಮಾಡುತ್ತೆ. ಇದನ್ನು ನಾವು ಸ್ಕ್ವೇರ್ ಬ್ರಾಕೆಟ್ಸಲ್ಲಿ ಬರಿತೀವಿ. ಎಕ್ಸ್ಪ್ಲನೇಟರಿ ಕಮೆಂಟು ಇದು ಸ್ಟೆಪ್ ನಂಬರ್ ಆದಮೇಲೆ ಬರೆಯೋದು. ಇವು ಏನು ಆಪರೇಷನ್ ಮಾಡ್ತಿದ್ದೀವಿ ಅನ್ನೋದನ್ನು ಡಿಸ್ಕ್ರೈಬ್ ಮಾಡುತ್ತೆ. ಇದನ್ನು ಸ್ಕ್ವೇರ್ ಬ್ರಾಕೆಟ್ಸ್ ಒಳಗಡೆ ಬರಿಬೇಕು. ಫೋರ್ತ್ ಒನ್, ಟರ್ಮಿನೇಷನ್. ಇಟ್ ಸ್ಪೆಸಿಫೈಸ್ ದ ಎಂಡ್ ಆಫ್ ದ ಅಲ್ಗಾರಿದಮ್. ಇಟ್ ಈಸ್ ಜನರಲಿ ಎ ಸ್ಟಾಪ್ ಸ್ಟೇಟ್ಮೆಂಟ್ ಆ್ಯಂಡ್ ಅ ಲಾಸ್ಟ್ ಇನ್ಸ್ಟ್ರಕ್ಷನ್ ಇನ್ ದ ಪ್ರೋಗ್ರಾಮ್. ಇಟ್ ಸ್ಪೆಸಿಫೈಸ್ ದ ಎಂಡ್ ಆಫ್ ದ ಅಲ್ಗಾರಿದಮ್. ದಟ್ ಮೀನ್ಸ್ ಇಟ್ ಇಂಡಿಕೇಟ್ ದ ಅಲ್ಗಾರಿದಮ್ ಹ್ಯಾಸ್ ಎಂಡೆಡ್ ಆ್ಯಂಡ್ ಇಟ್ ಈಸ್ ಜನರಲಿ ಎ ಸ್ಟಾಪ್ ಸ್ಟೇಟ್ಮೆಂಟ್ ಆ್ಯಂಡ್ ಅ ಲಾಸ್ಟ್ ಇನ್ಸ್ಟ್ರಕ್ಷನ್ ಇನ್ ದ ಪ್ರೋಗ್ರಾಮ್. ದಿಸ್ ಒನ್ ವಿ ಜನರಲಿ ರೈಟ್ ಬೈ ಯೂಸಿಂಗ್ ಸ್ಟಾಪ್ ಆ್ಯಂಡ್ ಇಟ್ ಇಂಡಿಕೇಟ್ಸ್ ದ ಲಾಸ್ಟ್ ಇನ್ಸ್ಟ್ರಕ್ಷನ್. ಇಟ್ ಇಂಡಿಕೇಟ್ಸ್ ದ ಎಂಡ್ ಆಫ್ ದ ಅಲ್ಗಾರಿದಮ್ ಅಂಡ್ ದ ಲಾಸ್ಟ್ ಇನ್ಸ್ಟ್ರಕ್ಷನ್ ವಿಚ್ ವಿ ರೈಟ್ ಇನ್ ದ ಅಲ್ಗಾರಿದಮ್ ಈಸ್ ಸ್ಟಾಪ್. ಟರ್ಮಿನೇಷನ್ ಇದು ಎಂಡ್ ಆಫ್ ದ ಅಲ್ಗಾರಿದಮ್ ಅನ್ನೋದು ಇಂಡಿಕೇಟ್ ಮಾಡುತ್ತೆ. ಜನರಲ್ ಆಗಿ ನಾವು ಸ್ಟಾಪ್ ಅಂತ ಬರಿತೇವೆ. ಈ ಸ್ಟಾಪ್ ಅನ್ನೋದನ್ನು ಯಾವಾಗಲೂ ಅಲ್ಗಾರಿದಮ್ ಆಗಿ ಲಾಸ್ಟ್ ಇನ್ಸ್ಟ್ರಕ್ಷನ್ ಆಗಿ ಬರಿತೇವೆ. ಇವಿಷ್ಟು ಅಲ್ಗಾರಿದಮ್ ನೊಟೇಷನ್ಸ್.
write an algorithm to compute area of a circle. Area of a circle calculate ಮಾಡೋದಕ್ಕೋಸ್ಕರ algorithm ನ ಬರೀರಿ. ಫಸ್ಟ್ ಗೆ algorithm area of a circle is the first one which indicates the name of the algorithm. Area of a circle, that means we have written this algorithm to find area of a circle. ಅಂದರೆ ನಾವು ಏರಿಯಾ ಆಫ್ ಎ ಸರ್ಕಲ್ ಬರೆಯೋದಕ್ಕೋಸ್ಕರ ಈ ಅಲ್ಗಾರಿದಮ್ ಬರಿತಾ ಇದ್ದೀವಿ. ಇದು ಅಲ್ಗಾರಿದಮ್ನ ಹೆಸರನ್ನು ಸೂಚಿಸುತ್ತೆ. ಸ್ಟೆಪ್ ಒನ್, ವಿತ್ ಇನ್ ದ ಸ್ಕ್ವೇರ್ ಬ್ರಾಕೆಟ್ ರೀಡ್ ದ ವ್ಯಾಲ್ಯೂ ಆಫ್ ದ ರೇಡಿಯಸ್. ರೀಡ್ ದ ವ್ಯಾಲ್ಯೂ ಆಫ್ ರೇಡಿಯಸ್, ದಿಸ್ ಈಸ್ ದ ಸ್ಟೆಪ್ ನಂಬರ್ ಒನ್, ವಿಚ್ ಇಂಡಿಕೇಟ್ಸ್ ವಿ ನೀಡ್ ಟು ರೀಡ್ ದ ವ್ಯಾಲ್ಯೂ ಆಫ್ ದ ರೇಡಿಯಸ್. ಇದು ಸ್ಟೆಪ್ ಒನ್. ಇದೇನು ಸೂಚಿಸುತ್ತೆ, ನಾವು ರೇಡಿಯಸ್ ವ್ಯಾಲ್ಯೂನ ರೀಡ್ ಮಾಡಬೇಕು ಅಂತ ಸೂಚಿಸುತ್ತೆ. So what instruction we write? Read radius anta baritene. Step 2, compute the area within the square bracket. Step 2nd, yenu compute the area square brackets olagade, andre yenu illi naavu area na calculation martive. Here we are going to perform the calculation of an area, that means we are going to write the formula, and that we can write as area is equal to 3.142 into radius into radius. So illi now formula na baritave, formula yenu area is equal to 3.142 into radius anta artha. Step number 3, display the area. ಅಂದರೆ ಇವಾಗ ನಾವು ಏರಿಯಾನ ಡಿಸ್ಪ್ಲೇ ಮಾಡ್ತೀವಿ ಅಂತ ಅರ್ಥ. ಮೀನ್ಸ್ ವಿ ಆರ್ ಗೋಯಿಂಗ್ ಟು ಡಿಸ್ಪ್ಲೇ ದ ವ್ಯಾಲ್ಯೂ ಆಫ್ ದ ಏರಿಯಾ ಆಫ್ ಅನ್ ಸರ್ಕಲ್. ಏರಿಯಾ ಆಫ್ ಎ ಸರ್ಕಲ್ದು ವ್ಯಾಲ್ಯೂನ ಡಿಸ್ಪ್ಲೇ ಮಾಡ್ತೀವಿ ಅಂತ ಅರ್ಥ. ಅದನ್ನು ಯಾವ ರೀತಿ ಬರಿತೀವಿ ಅಂದರೆ, ಪ್ರಿಂಟ್ ಡಬಲ್ ಕೋರ್ಸ್ ಒಳಗಡೆ ಏರಿಯಾ ಆಫ್ ಎ ಸರ್ಕಲ್ ಇಸ್ ಈಕ್ವಲ್ ಟು ಕಮಾ ಅಂತ ಬರೆದು ಏರಿಯಾ, ಪ್ರಿಂಟ್ ಡಬಲ್ ಕೋರ್ಸ್ ಏರಿಯಾ ಆಫ್ ಎ ಸರ್ಕಲ್ ಇಸ್ ಈಕ್ವಲ್ ಟು ಡಬಲ್ ಕೋರ್ಸ್ ಕಮಾ ಏರಿಯಾ. ಯಾವ ರೀತಿ ಬರಿತೀವಿ, ಪ್ರಿಂಟ್ ಡಬಲ್ ಕೋರ್ಸ್ ಬರೆದು ಏರಿಯಾ ಆಫ್ ಎ ಸರ್ಕಲ್ ಇಸ್ ಈಕ್ವಲ್ ಟು ಮತ್ತೆ ಡಬಲ್ ಕೋರ್ಸ್ ಕಮಾ ಏರಿಯಾ ಅಂತ ಬರಿತೀವಿ. ಇದು ಏನು, ಏರಿಯಾನ ಡಿಸ್ಪ್ಲೇ ಮಾಡೋದಕ್ಕೋಸ್ಕರ ಯೂಸ್ ಮಾಡುವಂಥ ಸ್ಟೇಟ್ಮೆಂಟ್. ದಿಸ್ ಈಸ್ ದ ಸ್ಟೇಟ್ಮೆಂಟ್ ವಿಚ್ ವಿ ಯೂಸ್ ಫಾರ್ ದ ಪರ್ಪಸ್ ಆಫ್ ಡಿಸ್ಪ್ಲೇಯಿಂಗ್ ದ ಏರಿಯಾ. ಸ್ಟೆಪ್ 4, ಎಂಡ್ ಆಫ್ ದ ಅಲ್ಗಾರಿದಮ್. ಸ್ಟೆಪ್ 4, ಎಂಡ್ ಆಫ್ ದ ಅಲ್ಗಾರಿದಮ್. ನಾ ಆಲ್ರೆಡಿ ಹೇಳಿದೆ, ಎಂಡ್ ಆಫ್ ದ ಅಲ್ಗಾರಿದಮ್ ಯಾವುದು, ಸ್ಟಾಪ್ ಅನ್ನೋ ಇನ್ಸ್ಟ್ರಕ್ಷನ್ ಬರಿತೀವಿ. ಆ್ಯಂಡ್ ಆಲ್ರೆಡಿ ಟೋಲ್ಡ್ ಟು ಎಂಡ್ ದ ಅಲ್ಗಾರಿದಮ್ ವಿ ಬಿ ಯೂಸಿಂಗ್ ಅನ್ ಇನ್ಸ್ಟ್ರಕ್ಷನ್, ಆ್ಯಂಡ್ ದ್ಯಾಟ್ ಇನ್ಸ್ಟ್ರಕ್ಷನ್ ಈಸ್ ಸ್ಟಾಪ್. ಆ್ಯಂಡ್ ದ್ಯಾಟ್ ವಿ ರೈಟ್ ಲೈಕ್ ದಿಸ್ ಸ್ಟಾಪ್, ಈ ರೀತಿ ಸ್ಟಾಪ್ ಅಂತ ಬರಿತೀವಿ. ಸೊ ದಿಸ್ ಈಸ್ ಅನ್ ಅಲ್ಗಾರಿದಮ್ ಟು ಕಂಪ್ಯೂಟ್ ದ ಏರಿಯಾ ಆಫ್ ಎ ಸರ್ಕಲ್. ಇದು ಅಲ್ಗಾರಿದಮ್ ಏರಿಯಾ ಆಫ್ ಎ ಸರ್ಕಲ್ ಕಂಡುಹಿಡಿಯೋದಕ್ಕೋಸ್ಕರ. Like the video, subscribe to the channel, share this video with your friends, gain the knowledge and do the world. ಈ ವಿಡಿಯೋನ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಗೇನ್ ದ ನಾಲೆಜ್ ಆ್ಯಂಡ್ ಡೂ ದ ವರ್ಲ್ಡ್.